ನಮಸ್ಕಾರ ಎಲ್ರಿಗೂ. ನೋಡಿ, ಮುಂಗಾರು ಮಳೆನೂ ಇಲ್ಲ, ಈ ವರ್ಷದಲ್ಲಿ ಮಳೆನೇ ಆಗಿಲ್ಲ. ಇದು ಆಶ್ಲೇಷ ಮಳೆ ಅಂತ ಈಗ ಸ್ಟಾರ್ಟ್ ಆಗಿದೆ. ಜುಲೈ ಕೊನೆ ವಾರಗಳಲ್ಲಿ ಈ ಮಳೆ ಸ್ಟಾರ್ಟ್ ಆಗುತ್ತಂತೆ. ನೋಡಿ, ಜೋರಾಗಿ ಬೀಳ್ತಾಯಿದೆ ಮಳೆ. ಈ ಕಡೆ ಎಲ್ಲ ಮಳೆಗಳೇ ಇಲ್ಲ. ನೋಡಿ, ತೋಟ ಎಲ್ಲ ನೋಡ್ತೀನಿ. ನೋಡಿ, ಮಳೆ ಈಗ ಸ್ಟಾರ್ಟ್ ಆಗಿದೆ. ಈ ಮಳೆ ಜುಲೈ ಕೊನೆ ವಾರಗಳಲ್ಲಿ ಬರುತ್ತಂತೆ. ಆಗಸ್ಟ್ 17ವರೆಗೂ ಮಳೆ ಇರುತ್ತಂತೆ. ಇದು ಜಾಸ್ತಿ ಜೋರಾಗಿ ಮಳೆ ಬರುತ್ತಂತೆ. ಆದರೂ ಈ ವರ್ಷದಲ್ಲಿ ಮಳೆಗಳೇ ಇಲ್ಲ. ಈಗ ಸುಮಾರಾಗಿ ಬೀಳ್ತಾ ಇದೆ. ಇನ್ನೂ ಜೋರಾಗಿ ಬೀಳ್ತು ಆವಾಗಲೇ ಒಂದು 10 ನಿಮಿಷ. ಇನ್ನೂ ಜೋರಾಗಿ ಬೀಳುತ್ತೆ ಈ ಮಳೆ. ಈ ವರ್ಷದಲ್ಲಿ 2ನೇ ಮಳೆನೋ ಈ ಥರ ಬೀಳ್ತಾ ಇರೋದು. ಮಳೆಗಳಿಲ್ಲ. ಈ ರೈತರಿಗೆ ಪಾಪ ಈ ಮಳೆಗಳಿಂದಾದರೂ ಜೋರಾಗಿ ಮಳೆ ಆಗಿ ಬೋರ್ಗಳಿಗೆ ನೀರು ಹೋಗಿ ವ್ಯವಸಾಯ ಆದರೂ ಚೆನ್ನಾಗಿ ಮಾಡ್ಕೊಳ್ಳಿ ಎಲ್ಲರೂ. ನೋಡಿ, ನಾವು ತೋಟದಲ್ಲಿ ಸೆಂಟೆಲ್ಲ ಹಾಕಿದ್ದೀರಿ, ಚೆನ್ನಾಗಿ ಬಂದಿದೆಯೇನೋ. ನೋಡಿ, ಸೆಂಟೆಲ್ಲ ಬೆಳೆ ಮಾಡಿದ್ದೀರಿ. ಇನ್ನೂ ಒಂದು 15 ದಿವಸ 20 ದಿವಸ ಆಗಬೇಕಿದು ಹೂವು ಸ್ಟಾರ್ಟ್ ಆಗೋದಕ್ಕೆಲ್ಲ. ಮಗ್ಗು ಈಗ ಸ್ಟಾರ್ಟ್ ಆಗಿದೆ. ಬನ್ನಿ ಎಲ್ಲ ತೋಟ ತೋರಿಸ್ತೀನಿ ನನಗೆ ಓಡಾಡ್ಕೊಂಡು. ಮಳೆನೂ ಬೀಳ್ತಾಯಿದೆ. ನೋಡಿ, ಈ ಕಡೆ ಬಂದು ಬಜ್ಜಿ ಹಾಕಿದ್ದೀರಿ. ಬಜ್ಜಿನ ರೋಣಿ 15 ದಿವಸ ಆಗಿದೆ. ನೋಡಿ, ಇದು 3/4 ಎಕರೆಗೆ ಬಜ್ಜಿನಾರು ಹಾಕಿದ್ದೀರಿ. ಮಳೆ ಬಿದ್ದಿದೆ, ಖುಷಿ ಆಗ್ತಾಯಿದೆ. ರೈತರಿಗೆಲ್ಲ ಖುಷಿ ಆಗಬೇಕು. ಯಾಕಂದರೆ ಈ ಟೈಮಲ್ಲಿ ಮಳೆನೇ ಇಲ್ದಿರೋಯ್ತು. ಮಳೆ ಬಂದೆ ಸ್ವಲ್ಪ ರೈತರಿಗೆಲ್ಲ ಸ್ವಲ್ಪ ಮುಖದಲ್ಲಿ ನಗು ಬಂದಿರುತ್ತೆ. ಸಮಯ ಬೋರ್ಗಳಲ್ಲಿ ನೀರು ಎಲ್ಲ ತುಂಬುತ್ತಾ ಈ ಮಳೆಗಳಿಗೆ? ಜೋರಾಗಿ ಬೀಳ್ಬೇಕಲ್ಲ? ಜೋರಾಗಿ ಬರಬೇಕು. ಹಾಂ ಭೂಮಿನ ಸರಿಯಾಗಿ ನಂದಿಲ್ಲಲ್ಲ. ಭೂಮಿ ಚೆನ್ನಾಗಿ ನಂದಿ ನೀರು ಇದಾದ್ರೆ ಆದರೂ ಈಗ 1 ಅವರಿಂದ ಮಳೆ ಬಿದ್ದಿದೆಯಲ್ಲ? ಇದೆಲ್ಲ ಭೂಮಿ ಮ್ಯಾಲಿನ ಭೂಮಿ ನೆನೀತದೆ. ಇಷ್ಟು ದಿನ ಮಳೆ ಇಲ್ಲ, ಭೂಮಿ ಎಲ್ಲ ಒಣಗಿರ್ತದೆ. ಇವಾಗ ಅಷ್ಟು ತ್ಯಾಮ ಆಗ್ತದೆ. ಈ ಮಳೆ ವಿಶೇಷ ಏನಂದರೆ, ಈ ಮಳೆ ಬಿಡ್ದಂಗೆ ಬಿಡ್ಬೇಕಂತೆ. ನೋಡಿದ್ರೆ ತುಂತುರು ಮಳೆ ಬೀಳ್ತೈತೆ. ಆಗಲೇ ಸ್ವಲ್ಪ ಜೋರಾಗಿ ಬಿತ್ತು. ಈಗೆಲ್ಲಿ ಅಷ್ಟೊಂದು ಮಳೆ ಜೋರಾಗಿ ಆಗ್ತಾಯಿಲ್ಲ. ಅಂತರ್ಜಲ ಹೆಚ್ಚುತ್ತೆ ಈ ಮಳೆ ಜೋರಾಗಿ ಬೀಳೋದ್ರಿಂದ. ತೋಟದಲ್ಲಿ ಓಡಾಡ್ತಾ ಇದ್ದೀರಿ, ಹಂಗೆ ಹೋಗ್ಬಿಡುತ್ತೆ. ಇದು ಕೆರೆಗೆ ನೀರು ಹೋಗುತ್ತೆ, ಬರೋದು ನೀರೆಲ್ಲ. ಮಳೆ ಬೀಳ್ತಾಯಿದೆ. ಇನ್ನು ಇದೇ ಥರ ಮಳೆ ಬೀಳಪ್ಪ. ಯಾಕಂದರೆ ಈ ವರ್ಷದಲ್ಲಿ ರಾಗಿ ಬೆಳಿಬೇಕಾಯಿತು. ರಾಗಿ ಬೆಳೆಗಾರರೆಲ್ಲ ಪಾಪ ಸುಮಾರು ರಾಗಿ ಬೆಳೆಯೋರೆಲ್ಲ ಈ ಮಳೆಗೆ ನಂಬ್ಕೊಂಡು ಇದ್ರು. ಮಳೆನೇ ಆಗಿಲ್ಲ. ಈ ಟೈಮಲ್ಲಿ ಹಾಕ್ಬೋದಮ್ಮ ರಾಗಿ? ಅದೇ ಈ ಮಳೆಗಳೇನಾದ್ರು ಚೆನ್ನಾಗಿ ಬಿದ್ದರೆ ರಾಗಿ ಹಾಕಿ ಬೆಳಿತಾರೆ. ಅದು ನೋಡಿ ಸಮಯ ಕೋಲ್ ಬಿದ್ದೋಗಿದೆ. ಎತ್ಬಿಡೋಣ? ನಡಿ ಹೂವು ಗಿಡನೇ ಹೋಗ್ಬಿಡ್ತಿತ್ತಲ್ಲಪ್ಪ ಹಿಂಗೆ ಬಿದ್ದರೆ. ನಡಿ. ಸುಮಾರಾಗಿ ಬಿದ್ದಿದೆ ಅಷ್ಟೇ, ಮಳೆ ಜೋರಾಗೇನು ಬಿದ್ದಿಲ್ಲ. ಬನ್ನಿ ನಮ್ಮ ಹೂವು ಗಿಡಗಳ ಹತ್ರ ಹೋಗ್ತಾ ಇದ್ದೀರಿ. ಗೂಟ ಹಾಕಿದರೆ 2 ಗೂಟ ನೋಡಿ ಹೂವು ಗಿಡದ ಮೇಲೆ ಬಿದ್ದೋಗ್ಬಿಟ್ಟಿದೆ ಮಳೆಗೆ. ಅದಕ್ಕೆ ಎತ್ತೋದಕ್ಕೆ ಬರ್ತಾಯಿದ್ದೀರಿ. ಸಮಯ ಎತ್ಬಿಡು. ನಾನು ಕೊಡೆ ಹಿಡ್ಕೊಂಡಿದ್ದೀನಿ, ಆಗಲ್ಲ, ಮೊಬೈಲ್ ಬೇರೆ ಇದೆ. ಏನು ಅಲ್ಲಿಂದ ಈ ಕಡೆಗೆ ಬಿದ್ದೋಗಿದೆ ಹೂವು ಗಿಡದ ಮೇಲೆ? ಆ ಕಡೆದೊಂದು ಬಿದ್ದೋಗಿದೆ. ಕಟ್ಬಿಡ್ತೀಯ ನೀರು? ದಾರ ಬೇಕಾ? ಇರೋ ಐತೆ, ದಾರ ಕೊಡ್ತೀನಿ ನೀರು. ದಾರ ಮೊದಲೇ ದಾರ ಕಟ್ಟಬೇಕಾಯ್ತಾನೆ. ಅದು ಇದೊಂದು ನೋಡಿ, ಇಲ್ಲೊಂದು ಬಿದ್ದೋಗಿದೆ. ಹಾಂ, ನೋಡಿ ಹೂವು ತೋಟ, ಸೆಂಟೆಲ್ಲ ಹೂವು ತೋಟ ಇದು. ನೋಡಿ, ಎಲ್ಲ ಮಗು ಸ್ಟಾರ್ಟ್ ಆಗಿದೆ. ಗಣೇಶ ಹಬ್ಬಕ್ಕೆ ಎಲ್ಲ ಬರುತ್ತೆ. ನೋಡಿ, ಎಲ್ಲ ಮಗ್ಗು. ಗಿಡ ಚೆನ್ನಾಗಿ ಮಾಡಿದ್ದೀರಾ. ನೋಡಿ, ನಮಗೇನು ಐಡಿಯಾ ಇತ್ತೋ ಅದ್ರ ಪ್ರಕಾರ ಮಾಡಿದ್ದೀರಿ. ನಾವು ಫಸ್ಟ್ ಟೈಮ್ ಹಾಕಿದ್ದು. ನೋಡಿ, ಚೆನ್ನಾಗಿ ಬೆಳೆ ಬಂದಿದೆಯಾ ನೋಡಿ. ಯಾರಾದರೂ ಚೆನ್ನಾಗಿ ಮಾಡಿದರೆ ಕಾಮೆಂಟ್ ಮಾಡಿ, ನಿಮ್ಮ ತೋಟ ಚೆನ್ನಾಗಿ ಮಾಡಿದ್ದೀರಾ ಅಂತ. ತೆಂಗಿನ ಗಿಡಗಳು ಎಲ್ಲ ನೀರು ಬಂದಿದೆ. ಇದು ಆಶ್ಲೇಷ ಮಳೆ. ನಮ್ಮ ಹಳ್ಳಿ ಭಾಷೆಯಲ್ಲಿ ಅಷ್ಟಲೇ ಮಳೆ ಅಂತಾರೆ ಇದನ್ನು. ಮಳೆ ಬಿತ್ತು, 1.5 ಅವರಿಂದ ಮಳೆ ಬಿದ್ದಿದೆ.
ನೋಡಿ ಸಾಲುಗಳಲ್ಲೆಲ್ಲ ನೀರು ನಿಂತಿದೆ ನೋಡಿ, ಚೆನ್ನಾಗಿ ಬಂದಿದೆಯೇನೋ ನೋಡಿ. ಈ ಸಾಲು ನೋಡಿ ಎಷ್ಟು ಅಗಲ ಬಂದಿದೆ. ಈ ಹೂವು ಗಿಡಗಳೆಲ್ಲ ಅಷ್ಟೇ ನೋಡಿ, ಇಷ್ಟು ದೊಡ್ಡದಾಗಿದೆ. ಎಷ್ಟಡಿ ಸ್ವಾಮಿ ಈ ಸಾಲು ಇರೋದು? ಈ ಸಾಲಿಂದ ಸಾಲಿಗೆ ಎಷ್ಟಡಿ ಇರೋದು? 5 ಅಡಿ ತಾನೆ? 5 ಅಡಿ ನೋಡಿ. 5 ಅಡಿಯಲ್ಲಿ 1 ಅಡಿ ಅಷ್ಟೇ ಓಡಾಡೋಕ್ಕೆ ಜಾಗ ಇದೆ. ಅಷ್ಟೂ ಈ ಗಿಡ ಹಬ್ಬಿದೆ, ಒಳ್ಳೆ ನಾರಿದೆ. ನಾವು ಕಡಿಮೆ ದುಡ್ಡು ಕೊಟ್ಟು ಹಾಕಿದ್ರೂ ಚೆನ್ನಾಗಿ ಬಂದಿದೆ ನೋಡಿ. ತೋಟನೇ ತೋರಿಸಿ ಒಂದ್ಸರಿ ಎಲ್ಲ ನೋಡ್ಕೊಂಬಿಡಿ. ನಾರಿಗೆ ಕಡಿಮೆ ದುಡ್ಡೇ ಕೊಟ್ರಿ ನಾವು. ಎಷ್ಟು 1 ರೂಪಾಯಿ ಏನೋ ಕೊಟ್ಟಿದ್ದಲ್ಲ, 1 ರೂಪಾಯಿ ಏನೋ ಕೊಟ್ಟಿರೋದು. ಆದರೂ ನೋಡಿ ತೋಟ ಎಲ್ಲ ಹೆಂಗೆ ಚೆನ್ನಾಗಿ ಬಂದಿದೆ. ಏನಾದರೂ ಮಾಹಿತಿ ಇದ್ದರೆ ನಿಮ್ಮ ಕಡೆಯಿಂದ ತಿಳಿಸ್ಕೊಡಿ. ಗಿಡಗಳಿಗೆ ಚೆನ್ನಾಗಿ ಬಂದಿದೆಯಾ? ಯಾರಾದರೂ ಹೂವು ಬೆಳೆದಿರೋರಿದ್ದರೆ ಕಾಮೆಂಟ್ ಮಾಡಿ ಹೇಳಿ, ಚೆನ್ನಾಗಿ ಬೆಳೆದಿದ್ದೀರೋ ಇಲ್ಲ ಅಂತ. ಇಲ್ಲ ನಿಮ್ಗೆ ಗೊತ್ತಿರೋದು ಏನಾದರೂ ಮಾಹಿತಿ ಇದ್ದರೆ ನಮ್ಗೆ ಹಂಚ್ಕೊಳ್ಳಿ. ಏನಾದರೂ ಇದ್ರ ಬಗ್ಗೆ ಮದ್ದು ಏನಾದರೂ ಇದ್ದರೆ ಸಜೆಷನ್ ಕೊಡಿ, ನಾವು ಅದನ್ನೇ ಟ್ರೈ ಮಾಡ್ತೀರಿ. ಈಗೆಲ್ಲ ಮೊಗ್ಗು ಸ್ಟಾರ್ಟು ನೋಡಿ, ಚೆನ್ನಾಗಿ ಬಂದಿದೆಯಾ? ಚೆನ್ನಾಗಿ ಬೆಳೆದಿದ್ದೀರಾ? ನಾವು ಹೊಸಬರು, ನಮಗೂ ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಬೆಳಿಬೇಕು. ನಿಮ್ಮಂಥ ರೈತರು ಗೊತ್ತಿರೋದನ್ನು ಮದ್ದು ಆಗಲಿ ಇನ್ನೊಂದಾಗಲಿ ತಿಳ್ಕೊಂಡು ಈ ಬೆಳೆ ಮಾಡಿದ್ದೀರಿ. ಹೀಗೆ ಒಂದು ರೌಂಡ್ ಬಂದೆ ನಿಮ್ಮನ್ನೆಲ್ಲ ಮಾತಾಡ್ಸೋಣ ಅಂತ. ಮಳೆ ಜೋರಾಗಿ ಬಿತ್ತು, 1.5 ಅವರೇನೋ ಬಿತ್ತು ಮಳೆ. ಇನ್ನೂ ಜೋರಾಗಿ ಬೀಳಬೇಕಾಯ್ತು. ಈ ಮಳೆ ಎಲ್ಲ ಯಾವಾಗಲಾಗಬೇಕು, ಹೊಲಗಳು ಬಿತ್ತಬೇಕು, ಅವೆಲ್ಲ ಆಗಿಲ್ಲ ಅಂದರೆ ಪರಿಸ್ಥಿತಿ ನೋಡಿ ಈ ಥರ ಕಷ್ಟ ಆಗ್ಬಿಡುತ್ತೆ. ಇದಕ್ಕೇನು ಮಾಡಬೇಕು ಅಂತ ಹೇಳಿ. ಈಗ ಅಲ್ಲಲ್ಲೇ ಒಂದೊಂದು ಗಿಡ ಹೋಗ್ತಾಯಿದೆ ನೋಡಿ. ಒಂದು ಸಲ ಈ ಕಡೆ, ಒಂದು ಸಲ 1-2 ಹೋಗಿದೆ ನೋಡಿ. ಈ ಕಡೆ ಸಲ ಇನ್ನೆಲ್ಲ ಚೆನ್ನಾಗಿದೆ. ಈಗೀಗ ಗಿಡ ಸಾಯ್ತಾಯಿದೆ. ನಿಮ್ಮಲ್ಲಿ ಯಾರಾದರೂ ಹೂವು ಬೆಳೆಯೋರಿದ್ದರೆ ಸ್ವಲ್ಪ ನಮಗೆ ಇದ್ರ ಬಗ್ಗೆ ಯಾವ ಮದ್ದು ಬಿಡಬೇಕು, ಇಲ್ಲ ಯಾವ ಗೊಬ್ಬರ ಬಿಡಬೇಕು ಅಂತ ಸ್ವಲ್ಪ ಹಂಚ್ಕೊಳ್ಳಿ. ಗೊತ್ತಿರೋರು ಯಾರಾದರೂ ಇದ್ದರೆ ಕಾಮೆಂಟ್ ಮೂಲಕ ಮದ್ದು ಇನ್ನೊಂದಾಗಲಿ ಹೇಳಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ನೋಡಿರೋರಿಗೆಲ್ಲರಿಗೂ, ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.